ನಾವು ಸ್ಟಾರ್ಟಿಂಗ್ ಬೆಂಗಳೂರಿಗೆ ಬಂದಾಗಿಂದನೂ ಇದೇ ಅಂಗಡಿಲಿ ನಾವು ಗೋಬಿ ತೊಗೊಳ್ತಾ ಇರೋದು. ತುಂಬ ಚೆನ್ನಾಗಿದೆ. ಹಾಯ್ ಹಲೋ ನಮಸ್ತೆ ಕರ್ನಾಟಕ. ನೀವು ನೋಡ್ತಿದ್ದೀರಾ ಮಿರ್ಚಿ ಗಲ್ಲಿ ಫುಡ್ಸ್. ವೆಲ್ಕಮ್ ಟು ದ ಚಾನಲ್. ಇದೊಂದು ಒಳ್ಳೆ ಗೋಬಿ ಅಡ್ಡ ಬಂದಿದ್ದೀವಿ. ಇವರು ಲೆಗ್ಗೆರೆ ಸಖತ್ ಫೇಮಸ್ ಅಂತಲೇ ಹೇಳ್ಬೋದು. ಚಿಕ್ಕವರಿಂದ ದೊಡ್ಡವರವರೆಗೂ ಭಾಳ ಇಷ್ಟಪಟ್ಟು ತಿನ್ನುವಂಥ ಅಡ್ಡ ಇದು. ಒಂಥರ ಸ್ಪೆಷಲ್ ಅಂತಲೇ ಹೇಳ್ಬೋದು. ಇಲ್ಲಿ ಬಂದು ನೋಡಿದ್ಮೇಲೆ ಗೊತ್ತಾಯಿತು ಗೋಬಿ ಹಾಕಿ 5 ನಿಮಿಷದಲ್ಲಿ ಖಾಲಿ ಆಗ್ತಿತ್ತು. ಹೆಸರು ಬಂದು ಶ್ರೀ ಭೈರೇಶ್ವರ ಗೋಬಿ ಗ್ರ್ಯಾಂಡ್ ಅಂತ. ಇರೋದು ಬಂದು ಲಗ್ಗೇರಿ, ಅಶ್ವಿನಿ ಸ್ಕೂಲ್ ರೋಡ್, ನಿಯರ್ ವೆಂಕಟಾದ್ರಿ ಬಾರ್ ಹತ್ರ. ಕಂಪ್ಲೀಟ್ ಅಡ್ರೆಸ್ಸು ಮತ್ತು ಲೊಕೇಶನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ ಕೊಟ್ಟಿದ್ದೀನಿ, ಚೆಕ್ ಮಾಡಿ ಬನ್ನಿ. ಇದ್ರ ಬಗ್ಗೆ ಮತ್ತಷ್ಟು ಮಾಹಿತಿ ತಿಳ್ಕೊಂಡು. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ವಿಡಿಯೋ ನನಗೆ ಇಷ್ಟ ಆಗಿರೋ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನೋಟಿಫಿಕೇಶನ್ ಬೆಲ್ ಪ್ರೆಸ್ ಮಾಡಿ ಅಂತ ಹೇಳ್ತಾ ಬನ್ನಿ ವಿಡಿಯೋ ಕಂಟಿನ್ಯೂ ಮಾಡೋಣ. ನಮಸ್ಕಾರ ಸರ್. ನಮ್ಮ ಹೆಸರು ಹೇಳಿ. ಅರುಣ್ ಅಂತ ಸರ್. ಸರ್, ಶ್ರೀ ಭೈರೇಶ್ವರ ಗೋಬಿ ಗ್ರ್ಯಾಂಡ್ ಬಗ್ಗೆ ಹೇಳಿ. ಎಷ್ಟು ವರ್ಷದಿಂದ ಮಾಡ್ತಿದ್ದೀರಾ, ಏನು ಅಂತ? ಸರ್ ನಾನು ಸುಮಾರು ಒಂದು 12 ವರ್ಷದಿಂದ ಮಾಡ್ತಾಯಿದ್ದೀನಿ. ಓಕೆ. ಇದೇ ರೋಡಲ್ಲಿ ಸ್ವಲ್ಪ ಡೌನಲ್ಲಿ ಒಂದು 8 ವರ್ಷ ಮಾಡಿದ್ದೀವಿ. ಓಕೆ. ಇಲ್ಲಿಗೆ ಬಂದು ಒಂದು 4 ವರ್ಷ ಆಯಿತು. 4 ವರ್ಷ ಆಯಿತಾ? 4 ವರ್ಷ ಆಯಿತು. ಸರ್, ಇಲ್ಲಿ ನಾನು ನೋಡಿದೆ ಜನ ಏನು ಇದರ ಒಂದು ಸ್ಪೆಷಲ್ ಅಂತ ಕಸ್ಟಮರ್ನ ಕೇಳಬೇಕು ಸರ್. ನೀವು ಕಸ್ಟಮರ್ ಕೇಳಿದ್ದೀವಿ, ನಿಮ್ಮಲ್ಲೂ ಕೇಳೋಣ ಅಂತ. ನೀಟ್ನೆಸ್ ಆದ್ಯತೆ ಕೊಡ್ತೀವಿ ಸರ್. ಮೇನ್ ಸ್ವಚ್ಛತೆ ಆದ್ಯತೆ. ಮೇನ್ ಗೋಬಿ ಕೊಡಮ್ಮ. ಯಾವ ಒಂದು ಸ್ಪೆಷಲ್ ಸಿಗುತ್ತೆ ಇಲ್ಲಿ ಬೇರೆ ಐಟಮ್ಸ್? ಸರ್ ಮೇನ್ ನಮ್ಮಲ್ಲಿ ಗೋಬಿನೇ ಹೆಚ್ಚಿಗೆ ಹೋಗೋದು. ಗೋಬಿ ಮಂಚೂರಿ, ಫ್ರೈಡ್ ರೈಸ್, ನೂಡಲ್ಸ್, ಮಶ್ರೂಮ್, ಬೇಬಿಕಾರ್ನ್, ಗೋಬಿ ಮಿಕ್ಸ್ ರೈಸ್, ಗೋಬಿ ಮಿಕ್ಸ್ ನೂಡಲ್ಸ್ ಎಲ್ಲ ಇದೆ ಸರ್. ಅಪ್ರಾಕ್ಸಿಮೇಟ್ ಎಷ್ಟು ಕೆ ಜಿ ಹೋಗುತ್ತೆ ಕ್ಯಾಬೇಜ್ ಗೋಬಿ? ಒಂದು 50ರಿಂದ 60 kg ಹೋಗುತ್ತೆ ಸರ್. ಡೈಲಿ? ಹಾಂ ಸರ್, ವಾರದ ಎಷ್ಟು ದಿವಸ ಇರುತ್ತೆ? ಎವ್ರಿ ಡೇ ಡೈಲಿ ಇರುತ್ತೆ. ಡೈಲಿ ಯಾವ ಥರ ಒಂದು ತಿಂಗಳಲ್ಲಿ 1 ದಿನ 2 ದಿನ ರೆಸ್ಟ್ಗಿಂತ 1-2 ರಜೆ ಮಾಡ್ತೀವಿ. ಟೈಮಿಂಗ್ಸ್ ಹೇಳಿ ಸರ್. ಮಧ್ಯಾಹ್ನ 3:30ರಿಂದ ರಾತ್ರಿ 9:00ರಿಂದ 10 ಗಂಟೆ. ಲೊಕೇಶನ್ ಸರ್? ಅಶ್ವಿನಿ ಸ್ಕೂಲ್ ರೋಡ್ ಸರ್, ನಿಯರ್ ವೆಂಕಟಗಿರಿ ಬಾರು, ಅಶ್ವಿನಿ ಸ್ಕೂಲ್ ರೋಡ್. ಥ್ಯಾಂಕ್ ಯು ಸರ್. ಥ್ಯಾಂಕ್ ಯು ಸರ್. ಎರಡಪ್ಪ ನಿಮ್ಮ ಗೋಬಿ ಸರ್, ನಮಸ್ತೆ. ತಮ್ಮ ಹೆಸರು ಹೇಳಿ ಸರ್. ಸರ್, ನನ್ನ ಹೆಸರು ಜಯಂತ್ ಅಂತ. ಸರ್, ನಾವು ಸ್ಟಾರ್ಟಿಂಗ್ ಬೆಂಗಳೂರಿಗೆ ಬಂದಾಗಿಂದನೂ ಇದೇ ಅಂಗಡಿಲಿ ನಾವು ಗೋಬಿ ತೊಗೊಳ್ತಾ ಇರೋದು. ತುಂಬ ಚೆನ್ನಾಗಿದೆ, ಟೇಸ್ಟಿಯಾಗಿದೆ. ಬೇಕಾದ್ರೆ ಎಲ್ಲಿ ಟೇಸ್ಟ್ ಮಾಡಿ, ಬೇಕಾದ್ರೆ ಬೇರೆ ಕಡೆ ಎಲ್ಲಾದರೂ ಟೇಸ್ಟ್ ಮಾಡಿ ನೋಡಿ, ಇಲ್ಲಿವರೆಗೂ ಡಿಫ್ರೆನ್ಸ್ ಗೊತ್ತಾಗುತ್ತೆ. ಇಲ್ಲಿ ಗೋಬಿ ತೊಗೊಂಡು ತೋರಿಸಿದ್ರೆ ಸಾಕು ಇದೇ ಅಂಗಡಿದು ಅಂತ ಹೇಳ್ತಾರೆ. ಅಲ್ಲ, ಒಬ್ರು ಹೇಳೋದಾಗಲ್ಲ, ಚಿಕ್ಕ ಮಗು ಕೂಡ ಕಂಡಿದ್ದಾರೆ ಇಲ್ಲಿ ಗೋಬಿ ಮತ್ತು ಬೇರೆ ಕಡೆ ಮಾಡಿರೋ ಗೋಬಿ ಅಂತ ಹೇಳಿದ್ರು. ತುಂಬ ಚೆನ್ನಾಗಿದೆ ಸರ್. ಥ್ಯಾಂಕ್ ಯು ಸರ್. ಸರ್, ನಮಸ್ತೆ. ನಮಸ್ತೆ ಸರ್. ಸರ್, ತಮ್ಮ ಹೆಸರು ಹೇಳಿ. ನನ್ನ ಹೆಸರು ಅನಿಲ್ ಅಂದ್ಬಿಟ್ಟು. ಓಕೆ, ಹೇಳಿ ಸರ್. ರೆಗ್ಯುಲರ್ ಬರ್ತೀರಾ ಏನು? ಸರ್, ನಾನು 2 ಇಯರ್ಸಿಂದ ಬರ್ತಾಯಿದ್ದೀನಿ. ನಾನು ಕಂಟಿನ್ಯೂಸ್. ಹೇಗಿದೆ ಸರ್ ಟೇಸ್ಟ್? ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ಸರ್ವಿಸ್, ತುಂಬ ಚೆನ್ನಾಗಿದೆ. ಎಲ್ಲಿ ಸರ್ ಇರೋದು? ಸರ್, ನಾವಿರೋದು ರಾಜೇಶ್ವರಿ ನಗರ ಅಂತ. ಇಲ್ಲಿಂದ 1 ಕಿಲೋಮೀಟರ್ ಆಗುತ್ತೆ. 1 ಕಿಲೋಮೀಟರಿಂದ ಬಂದು ತೊಗೊಂಡೋಗ್ತೀವಿ. ಹೌದು. ಥ್ಯಾಂಕ್ ಯು. ಥ್ಯಾಂಕ್ ಯು. ನಮಸ್ಕಾರ ಸರ್, ತಮ್ಮ ಹೆಸರು ಹೇಳಿ. ಸರ್, ನಮ್ಮ ಹೆಸರು ನಾರಾಯಣ ಅಂತ. ಸೊ ನಾವು ಇಲ್ಲೇ ಪೀಣ್ಯ ಸೆಕೆಂಡ್ ಸ್ಟೇಜ್ GKW ಲೇಔಟಲ್ಲಿ ಇರೋದು. ಸೊ ನಾವು ಸತತವಾಗಿ ಒಂದು 2 ವರ್ಷದಿಂದ ಬರ್ತಾಯಿದ್ದೀವಿ. ಇವ್ರ ಅಂಗಡಿ ಮಾಡಿದಾಗಿಂದ ನಾವು ಬರ್ತಾಯಿದ್ದೀವಿ. ಬಟ್ ನಾವು ನೋಡಿದಂಗೆ ಒಳ್ಳೆ ಟೇಸ್ಟ್ ಕೊಡ್ತಾರೆ, ಒಳ್ಳೆ ರುಚಿ ಇದೆ. ಬೆಂಗಳೂರು ಈ ಸರೌಂಡಿಂಗ್ಗೆ ಒಳ್ಳೆ ಟೇಸ್ಟ್ ಅಂತ ಹೇಳ್ಬೋದು. ಕಸ್ಟಮರ್ನ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಾರೆ.
ನೋಡಿದ್ರಲ್ಲ ರಿವ್ಯೂ ಹೇಗಿದೆ ಅಂತ. ನಾನು ಕೂಡ ಟೇಸ್ಟ್ ಮಾಡಿದೆ, ಟೇಸ್ಟ್ ಸಖತ್ತಾಗಿದೆ. ಈ ಒಂದು ರೀಸನ್ಗೆ ಭಾಳ ಜನ ತುಂಬಿರ್ತಾರೆ ಇಲ್ಲಿ. ಸೊ ಈ ಕಡೆ ಬಂದಾಗ ಟೇಸ್ಟ್ ಮಾಡಿ, ಹಾಗೆ ಟೇಸ್ಟ್ ಹೇಗಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಈ ವಿಡಿಯೋ ನನಗೆ ಇಷ್ಟ ಆಗಿದೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನೋಟಿಫಿಕೇಶನ್ ಬೆಲ್ ಪ್ರೆಸ್ ಮಾಡಿ ಅಂತ ಹೇಳ್ತಾ ಥ್ಯಾಂಕ್ ಯು ಫಾರ್ ವಾಚಿಂಗ್ ದಿಸ್ ವಿಡಿಯೋ.